ಬಗ್ಗೆ ಕನ್ನಡ ಸಂಘಟನೆಗಳ ಮುಖಂಡರಾಗಿರುವಂತ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ನಮ್ಮ ಜೊತೆ ಫೋನ್ ಮೂಲಕ ಸಂಪರ್ಕಕ್ಕೆ ಬಂದಿದ್ದಾರೆ ಸರ್ ನಮಸ್ತೆ ನಮಸ್ತೆ ಮೇಡಂ ಸರ್ ಪದೇ ಪದೇ ಎಂಎಸ್ ಪುಂಡರು ಈ ರೀತಿ ಕಿರಿಕ್ ಮಾಡ್ತಾನೆ ಇರ್ತಾರೆ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ಒಂದು ವಿಷಯವನ್ನ ಎತ್ತಿಕೊಂಡು ಈ ರೀತಿ ಹಲ್ಲೆ ಕೂಡ ಮುಂದಾಗ್ತಾರೆ ಯಾವಾಗ ಇದಕ್ಕೆಲ್ಲ ಬ್ರೇಕ್ ಬಿಡುತ್ತೆ ಏನು ಮಾಡ್ತೀರಾ ಕನ್ನಡ ಸಂಘಟನೆಗಳು ಇದರ ವಿರುದ್ಧವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ಬೆಳಗಾವಿಯಲ್ಲಿ ಕನ್ನಡ ಸರ್ಕಾರ ಕೆಲಸ ಮಾಡ್ತಾ ಇದೆಯಾ ಅಥವಾ ಮಹಾರಾಷ್ಟ್ರ ಸರ್ಕಾರ ಕೆಲಸ ಮಾಡ್ತಾ ಇದೆಯಾ ಅಥವಾ ಪಾಕಿಸ್ತಾನದ ಏನಾದರೂ ಸರ್ಕಾರ ಇದೆಯಾ ಅನ್ನುವಂತದ್ದು ನಾವು ಇವತ್ತು ಮೊದಲನೇದಾಗಿ ತಿಳ್ಕೊಬೇಕಾಗುತ್ತೆ ಕನ್ನಡ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ರಕ್ಷಣೆ ಇಲ್ಲ ಅಂದಮೇಲೆ ಇದು ಯಾವ ರೀತಿ ಆಡಳಿತ ಇಲ್ಲಿ ನಡೆಸ್ತಾ ಇದ್ದಾರೆ ಇವತ್ತು ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನ ಧ್ವಂಸ ಮಾಡ್ತಾರೆ ಕಿತ್ತೂರು ರಾಣಿ ಚೆನ್ನಮ್ಮಗೆ ಅವಮಾನ ಮಾಡ್ತಾರೆ ಕನ್ನಡದ ಬಾವುಟವನ್ನ ಸುಡ್ತಾರೆ ಕನ್ನಡದ ಹೋಟೆಲ್ಗಳಿಗೆ ಬೆಂಕಿಯನ್ನ ಹಾಕ್ತಾರೆ ಅಂದಮೇಲೆ ಇದೇ ಕುಟುಂಬದ ಮೇಲೆ ಹಿಂದೆ ಇದು ಬೈಕ್ಗಳಿಗೆ ಬೆಂಕಿಗಳನ್ನು ಹಾಕುವುದರ ಮುಖಾಂತರ ಹಲ್ಲೆಯನ್ನ ಮಾಡಿರುವಂತ ನಿರ್ದೇಶನಗಳು ಇದಾವೆ ಇವತ್ತು ಮತ್ತೆ ಆ ಮದುವೆ ಕಾರ್ಯಕ್ರಮದಲ್ಲಿ ಆ ಹುಡುಗಿ ಆ ಮದುಮಗಳಿಗೆ ಮದುಮಗನಿಗೆ ಅವರ ಕುಟುಂಬದವರಿಗೆ ಎಲ್ಲ ದಾಳಿಗಳನ್ನ ಮಾಡಿ 8 ಜನ ಹಾಸ್ಪಿಟಲ್ ಸೇರಿದರಲ್ಲ ಇದಕ್ಕೆ ಯಾರು ಹೊಣೆ ಎಂಇಎಸ್ ಗುಂಡಗಳನ್ನ ಗುಂಡಾ ಕಾಯ್ದೆ ಅಡಿ ಬಂಧಿಸ್ತೀನಿ ಅನ್ನುವಂತ ಮಾತನ್ನ ಕಳೆದ ಬಾರಿ ಮುಖ್ಯಮಂತ್ರಿಗಳು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ರು ಬಂದು ಮಾಡೋದು ಬೇಡ ಅಂತ ಹೇಳಿ ನಾವು ವಾಟಾಳ್ ನಾಗರಾಜ್ ಅವರ ಹತ್ರ ಕೈ ಮುಗಿದು ಬೇಡ ಈ ಸಂದರ್ಭದಲ್ಲಿ ತೊಂದರೆ ಆಗುತ್ತೆ ಬಂದು ಬೇಡ ಅಂತ ಹೇಳಿ ಕೈ ಮುಗಿದು ಕೇಳ್ಕೊಂಡ್ರಿ ಆದ್ರೆ ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ ಅಲ್ಲಿರುವ ಶಾಸಕರು ಓಟಿಗಾಗಿ ಎಂಇಎಸ್ ಗುಂಡಾಗಳನ್ನ ಬೆಳೆಸುವಂತ ಕೆಲಸವನ್ನ ಶಾಸಕರು ಮಾಡ್ತಾ ಇದ್ದಾರೆ ಗಡಿಭಾಗದಲ್ಲಿ ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಅವರ ಮೇಲೆ ಗುಂಡಾ ಕಾಯ್ದೆಯನ್ನು ಹಾಕುವುದ್ರ ಮುಖಾಂತರ ಅವರ ವಿರುದ್ಧ ಕಠಿಣ ಕ್ರಮವನ್ನ ತಗೋಬೇಕನ್ನುವಂತ ಒತ್ತಾಯವನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಾಡ್ತಾ ಇದೆ ಎಸ್ ಸರ್ ಇದೇನ್ ಫಸ್ಟ್ ಟೈಮ್ ಅಲ್ಲ ಈ ರೀತಿಯ ಹಲ್ಲೆ ಆಗಿರುವಂತದ್ದು ಕಳೆದ ಬಾರಿ ಆದಾಗ ಕೂಡ ಅದರ ಹಿಂದೆ ಸಾಕಷ್ಟು ಬಾರಿ ಆದಾಗ ಕೂಡ ಸರ್ಕಾರ ಇದರ ಬಗ್ಗೆ ಒಂದು ಹೇಳಿಕೆನ ಕೊಡುತ್ತೆ ಅಥವಾ ಭರವಸೆಯನ್ನ ಕೊಡುತ್ತೆ ಈ ರೀತಿ ಎಲ್ಲವೂ ಆಗದಂತೆ ನೋಡಿಕೊಳ್ಳುತ್ತೀವಿ ಅಂತ ಹೇಳಿ ಇನ್ ಕನ್ನಡ ಸಂಘಟನೆಗಳು ಇದರ ವಿರುದ್ಧ ಬಂಧನ ಮಾಡ್ತಾವೆ ಅಲ್ಲಿಗೆ ಹೋಗಿ ಪ್ರತಿಭಟನೆಯನ್ನ ಮಾಡ್ತಾವೆ ಅದರ ಕಾವು ತಟ್ಟುತ್ತೆ ಅದಾದ ನಂತರ ಎಲ್ಲವೂ ಕೂಡ ಹಂಗೇನೆ ನಾರ್ಮಲ್ ಆಗಿ ಹೋಗ್ಬಿಡುತ್ತೆ ಏನು ಆಗೇ ಇಲ್ವೇನೋ ಅನ್ನುವಂತ ರೀತಿಯಲ್ಲಿ ಆದರೆ ಮತ್ತೆ ಈ ರೀತಿಯ ಘಟನೆಗಳು ಮರುಕಳಿಸಿದಾಗ ಮಾತ್ರ ಆ ಸುದ್ದಿ ಆಗಿದ್ರೆ ಕನ್ನಡಿಗರಿಗೆ ಮುಟ್ಟೋದ ಕನ್ನಡ ಸಂಘಟನೆಗಳಿಗೆ ಮುಟ್ಟೋದ ಅಂತ ಹೇಳಿ ಜನಸಾಮಾನ್ಯರು ಕೂಡ ಹೇಳೋದು ಯಾಕಂದ್ರೆ ಅಲ್ಲಿ ಕೇವಲ ಕನ್ನಡ ಸಂಘಟನೆಗಳ ಮೇಲೆ ಹಲ್ಲೆ ಆಗ್ತಾ ಇಲ್ಲ ಕನ್ನಡ ಅಂತ ಹೇಳಿದಕ್ಕೆ ಸಾರ್ವಜನಿಕರ ಮೇಲೂ ಕೂಡ ಹಲ್ಲೆಯನ್ನ ಮಾಡ್ತಾ ಇದ್ದಾರೆ ಯಾರು ಅಂತ ನೋಡಿದೆ ಸೋ ಇದಕ್ಕೆ ಯಾವ ರೀತಿಯಾಗಿ ಒಂದು ಸೀರಿಯಸ್ ಆಗಿ ಇಶ್ಯೂ ಆಗ್ತಾ ಇದೆ ಅಂತ ಹೇಳಿದ್ರೆ ಸೀರಿಯಸ್ ಆಗಿ ತೀರ್ಮಾನ ತೆಗೆದುಕೊಳ್ಬೇಕು ಏನಂತೀರಿ ಖಂಡಿತವಾಗ್ಲೂ ಹಿಂದೆ ವಿಜಯ್ ಮೋರೆಗೆ ಮಶಿಯನ್ನ ಪಡೆಯೋದ್ರ ಮುಖಾಂತರ ನಮ್ಮ ಹೋರಾಟವನ್ನ ತೋರಿಸಿದೀವಿ ಮುಂದೇನೂ ಸಹ ಅದಕ್ಕೆ ಅವಕಾಶವನ್ನ ಮಾಡಿಕೊಡಬಾರದು ಸರ್ಕಾರ ಕಾನೂನನ್ನ ಕೈಗೆ ಎತ್ತಿಕೊಳ್ಳುವಂತ ಅವಕಾಶವನ್ನ ಮಾಡಿಕೊಡಬಾರದು ಸರ್ಕಾರ ಈ ಕೂಡಲೇ ಕ್ರಮವನ್ನ ತಗೋಬೇಕು ಗೂಂಡಾ ಕಾಯ್ದೆಗಳನ್ನ ಹಾಕಿ ಆ ನಾಯಕರುಗಳನ್ನ ಬಂಧಿಸಬೇಕು ಅನ್ನೋದು ಒತ್ತಾಯವನ್ನ ಮಾಡ್ತಾ ಇದೆ ಸರ್ ಇವಾಗಲೂ ಸರ್ಕಾರ ಅದೇ ಭರವಸೆಯನ್ನ ಕೊಡುತ್ತೆ ಗುಂಡಾ ಕಾಯ್ದೆಯನ್ನು ತರ್ತೀವಿ ಆ ಗುಂಡಗಳನ್ನ ಬಂಧಿಸ್ತೀವಿ ಅವರ ವಿರುದ್ಧ ಕ್ರಮ ಆಗುತ್ತೆ ಅಂತ ಹೇಳಿ ಅದಾದ ನಂತರದಲ್ಲಿ ಎಲ್ಲವೂ ಆಗುತ್ತಾ ಹಾಗಿದ್ರೆ ನಿಜವಾಗ್ಲೂ ಸರ್ಕಾರ ಆ ಕಾಯ್ದೆಯನ್ನ ತಂದು ಆ ಗುಂಡಗಳನ್ನ ಅರೆಸ್ಟ್ ಮಾಡುತ್ತಾ ಅರೆಸ್ಟ್ ಮಾಡದೇ ಹೋದ್ರೆ ಮತ್ತೆ ಇದೇ ರೀತಿಯ ಘಟನೆಗಳು ಮರುಕಳಿಸ್ತಾನೆ ಹೋಗುತ್ತೆ ಆಶ್ವಾಸನೆಯನ್ನ ವಿಧಾನಮಂಡಲ ಅಧಿವೇಶನದಲ್ಲಿ ಎಲ್ಲಾ ಪಕ್ಷದ ಶಾಸಕರ ಒತ್ತಾಯದ ಮೇಲೆ ಆ ಸಂಘಟನೆಯನ್ನ ನಿಷೇಧ ಮಾಡ್ತೀವಿ ಅನ್ನುವಂತ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ ಇವತ್ತು ಇನ್ನೂ ಒಂದು ಹೆಜ್ಜೆ ಮೀರಿ ಕನ್ನಡಿಗರ ಮನೆಗಳಿಗೆ ನುಗ್ಗಿ ಮದುವೆ ಮನೆಗಳಿಗೆ ನುಗ್ಗಿ ಆ ಜಾತ್ರೆಗೆ ನುಗ್ಗಿ ಅವ್ರ ಮೇಲೆ ಹಲ್ಲೆ ಮಾಡಿ ದಾಳಿ ಮಾಡಿರುವಂತದ್ನ ತೀವ್ರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ವಿರೋಧಿಸುವಂತ ಕೆಲಸ ಮಾಡ್ತಾ ಇದೀವಿ ಇಂಥ ಗುಂಡ ಕಾಯ್ದೆಗಳನ್ನ ಹಾಕಿಲ್ಲ ಅಂದ್ರೆ ಅವ್ರ ವಿರುದ್ಧ ನಾವೆಲ್ಲ ಬೆಳಗಾವಿ ಚಲೋ ಅನ್ನುವಂತ ಕಾರ್ಯಕ್ರಮವನ್ನ ಮತ್ತೊಮ್ಮೆ ಹಾಕೊಂಡು ಇವ್ರನ್ನ ಒತ್ತು ಕೊಡುವಂತ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಾಡ್ತೀವಿ ಹಂಗಿದ್ರೆ ನಿಮ್ಮ ಮುಂದಿನ ನಡೆ ಬೆಳಗಾವಿ ಚಲೋ ಅನ್ನುವಂಥದ್ದು ಖಂಡಿತವಾಗ್ಲೂ ಸರ್ಕಾರ ಉಗ್ರವಾದ ಅಥವಾ ಗುಂಡಾ ಕಾಯ್ದೆಯನ್ನ ಹಾಕಿ ಅವರ ನಾಯಕರುಗಳನ್ನ ಬಂಧಿಸಿ ನಿಷೇಧ ಮಾಡಿಲ್ಲ ಅಂದ್ರೆ ಶೀಘ್ರದಲ್ಲಿ ಎಲ್ಲಾ ಸಂಘಟನೆಗಳು ಒಟ್ಟಿಗೆ ಸೇರಿ ಬೆಳಗಾವಿ ಚಲೋ ಅನ್ನುವಂತ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಓಕೆ ಧನ್ಯವಾದಗಳು ಸರ್ ಇಷ್ಟೊತ್ತು ಬಿಟಿವಿ ಜೊತೆ ಮಾತನಾಡಿದಕ್ಕೆ